ನವಿಲಿಗೆ ಕುಣಿಯುವ ಆಸೆ, ಚುಕ್ಕಿಗೆ ಮಿನುಗುವ ಆಸೆ, ಕೋಗಿಲಿಗೆ ಕೂಗಿ ಹಾಡುವ ಆಸೆ, ಭ್ರಮರಕ್ಕೆ ಪರಿಮಳದ ಆಸೆ. ಆದರೆ ಈ ಕಾಳಿಂಗನಿಗೆ ಆ ಶಾಂತ ಮತ್ತು ಸವಿತೆಯರ ಶೀಲದ ಆಸೆ. ಸವಿತಾ, ನೆತ್ತರ ಸಮಂಜರಿಯಲ್ಲಿ ನರ್ತಿಸುತ್ತಿರುವ ನಿನ್ನ ಭರತನಾಟ್ಯವನ್ನು ನೋಡಿ ಹುಚ್ಚನಾಗಿ ಹೋಗಿದ್ದಾನೆ ಈ ಕಾಳಿಂಗ. ಆ ಕಲೆಗಾರ ಬ್ರಹ್ಮ ಅದಾವ ಮಟ್ಟಿನಲ್ಲಿ ಕೆತ್ತಿ ಚಿತ್ರಿಸಿ ಕಳಿಸಿದ್ದಾನೆ ನಿನ್ನನ್ನು ಈ ಭೂಮಿಗೆ. ಆ ನಿನ್ನ ಕಡೆಗಣ್ಣಿನ ಕುಡಿ ಹುಬ್ಬಿನ ನೋಟ, ಆ ನಿನ್ನ ನೀಟಾದ ಮೂಗು, ಆ ನಿನ್ನ ಸ್ತನಗಳನ್ನು ನೋಡಿ ಹುಚ್ಚನಾಗಿ ಹೋಗಿದ್ದಾನೆ ಈ ಕಾಳಿಂಗ. ಅದ್ಯಾವ ಅಮೃತ ಗಳಿಗೆಯಲ್ಲಿ ದರೆಗಿಳಿದು ಬಂದೆಯೋ ರಂಬೆಯಾಗಿ, ಸಕ್ಕರೆಯ ಗೊಂಬೆಯಂತೆ ಎತ್ತ ಕಚ್ಚಿದರೂ ಶೀತಂತೆ ಆ ನಿನ್ನ ಸಿಹಿಯಾದ ತುದಿಯನ್ನು ಕಚ್ಚಿ ನನ್ನ ದಾಹ ತೀರಿಸಿಕೊಳ್ಳದಿದ್ರೆ ನನ್ನ ಹೆಸರು ಕರಿ ಕಾಳಿಂಗಾನೇ ಅಲ್ಲ. ಅವಳೇ ವಾಯುವಿಹಾರಕ್ಕೆ ಬಂದಂತೆ ಕಾಣುತ್ತದೆ, ಬರಲಿ. ಸರ್, ಸ್ವಲ್ಪ ದಾರಿ ಬಿಡ್ತೀರಾ ಸರ್? ಎಸ್ ಮೇಡಮ್, ಎಸ್. ನಿನ್ನ ಬರುವಿಕೆಯನ್ನು ನೋಡಿ ನಿನಗೆ ದಾರಿ ಬಿಡಬೇಕೆಂದೇ ಜಾತಕದ ಪಕ್ಷಿಯಂತೆ ಕಾತುರನಾಗಿ ಕಾಯ್ತಾ ನಿಂತಿದ್ದೆ. ಬಂದೇ ಬಿಟ್ಟಲ್ಲ, ಓಕೆ ಇರ್ಲಿ. ಇಷ್ಟೊಂದು ಆತುರದಿಂದ ತಾವು ಎಲ್ಲಿಗೆ ಹೊರಟಂತೆ ಕಾಣುತ್ತಿದೆಯಲ್ಲ? ನಾನು ಎಲ್ಲಿಗಾದ್ರೂ ಹೋಗ್ತೀನಿ, ಅದನ್ನ ಕೇಳೋದಕ್ಕೆ ನೀನ್ಯಾರು? ನಾನ್ಯಾರು? ಕೇಳು ಸವಿತಾ, ಅರ್ಜುನನಲ್ಲಿರಬೇಕಾದ ಛಲ, ಭೀಮನಲ್ಲಿರಬೇಕಾದ ಬಲ, ಕೌರವನಿಗಿರಬೇಕಾದ ನೆಲ, ಶಕುನಿಯಲ್ಲಿರಬೇಕಾದ ಕುಲ, ಇವನ್ನೆಲ್ಲ ಕಲೆಗಳನ್ನು ನನ್ನ ಮೈಗಂಟಿಸಿಕೊಂಡಿರುವ ನನಗೆ ಕಾಳಿಂಗ ಅಂತಾರೆ. ಅಷ್ಟೇ ಅಲ್ಲ, ಈ ಊರ ಪೊಲೀಸ್ ಪಾಟೀಲ್ ಸಿದ್ದನಗೌಡ ಪರಮ ಆಪ್ತ ಶಿಕಾರಿ ರಾಜಾನು ಅಂತಾರೆ. ಅರ್ಥವಾಯ್ತು. ನಿನ್ನ ಜೊತೆ ಮಾತನಾಡುವ ಅಗತ್ಯ ನನಗಿಲ್ಲ. ಸುಮ್ಮನೆ ನನಗೆ ದಾರಿ ಬಿಡು. ನಿನಗೆ ದಾರಿ ಬಿಡಬೇಕೆಂದೇ ಅಡ್ಡಯಿಸಿ ನಿಂತಿದ್ದೇನೆ ಸವಿತಾ. ವರ್ಷ ನಿನಗೆ ಪೂರ್ತಿ 18 ತುಂಬಿದರು ಇನ್ನೂ ನಿನ್ನ ಕೊರಳಿಗೆ ಕರಿಮನಿ ತಾಳಿಯ 3 ಗಂಟವಿಲ್ಲವೆಂದರೆ ಬಂಟನಾದ ಈ ಕಾಳಿಂಗ ನಿನ್ನ ಕೈ ಹಿಡಿದು ನಂಟಸ್ತಿಕೆ ಬೆಳೆಸಬೇಕೆಂದು ಅಡ್ಡಯಿಸಿ ನಿಂತಿದ್ದೇನೆ. ಕಂಠಶ್ರೀಯಾದ ನೀನು ಆ ಬ್ರಹ್ಮಗಂಟಿಗೆ ಒಪ್ಪಿಗೆ ನೀಡಿದರೆ 100 ಎಕರೆ ಜಮೀನು ಒಡೆಯನಾದ ಈ ಕಾಳಿಂಗ ನಿನ್ನ ಗಂಡನಾಗಿ ಬರ್ತಾನೆ, ಒಪ್ಪಿಕೋ. ಮುಚ್ಚ ಬಾಯಿ ಮತ್ತೆ ಹೀನ. ದಾರಿ ಹಿಡಿದು ಹೋಗುವ ಒಂಟಿ ಹೆಣ್ಣನ್ನು ನಿಲ್ಲಿಸಿ ಮದುವೆಯಾಗು ಅಂತ ಹೇಳುವ ನಿನ್ನ ನಾಲ್ಗೆ ನೆಸ್ತಿಳಿ ಹೋದಿತ್ತು. ಎಚ್ಚರ. ಅದು ಈ ಕಿರಾತಕ ಕಾಳಿಂಗನಿಗೆ ಎಚ್ಚರ. ಕೊರಳಿಗೆ ಹಾವು ಸುತ್ತುಕೊಂಡ ಹರನೇ ಒಂದು ಕ್ಷಣನಗರಗರನ ತುಂಬಿ ನಿಂತಾಗ ಈ ಕಾಳಿಂಗನಿಗೆ ನೀನೆತ್ತಲದ ಹೆಣ್ಣು ಸವಿತಾ. ಸೀತಾ ಸಾವಿತ್ರಿ ಅಂತ ಸತೀರೇ ಬಾಳಿ ಹೋದ ಈ ಭೂಮಿಯ ಮೇಲೆ ಅಲ್ಲ ದೇವಿ ಅಂತ ಒಳ ಗಂಡನ ಶಾಪಕ್ಕೆ ಸಿಕ್ಕು ಕಲ್ಲಾಗಿ ಬಿದ್ದಿರುವುದನ್ನು ನೆನಪಿಸಿಕೋ ಈ ಕ್ಷಣದಲ್ಲಿ.
ಎಣಿಸಿದೆಯೋ ಮೂರ್ಖ? ಆ ದೇವೇಂದ್ರನ ಮಾಯ ಮೋಸಕ್ಕೆ ಮಾರು ಹೋದಳು ಆ ನನ್ನ ತಾಯಿ ಅಹಲ್ಯಾದೇವಿ. ಅವಳಿಗೆ ಮೋಸ ಮಾಡಿದ ಇಂದ್ರನ ಮೈ ತುಂಬ ಯೋನಿ ಹುಟ್ಟಿದ್ದನ್ನ ಮೊದಲು ನೀನ್ ನೆನಪಿಸ್ಕೋ ಈ ಕ್ಷಣದಲ್ಲಿ. ಹುಟ್ಟು ಎಣ್ಣೆ ಇತಿಹಾಸ ಬಲ್ಲ ಬಿಲ್ಲನಿಯೇ, ಬಲ್ಲವಳಂತೆ ಬಾಯಿ ಪಡೆದುಕೊಳ್ಳಬೇಡ ನನ್ನ ಮುಂದೆ. ಈ ಕಣ್ಣಿಗೆ ಪ್ರಪೂರ್ಣ ಮಗ ಕಾಳಿಂಗ ಮನಸ್ಸು ಮಾಡಿದರೆ ಕನಸಿನ ರಾಣಿಯಾದ ನಿನ್ನನ್ನು ಈಗಲೇ ಹೊತ್ತೊಯ್ಯುತ್ತೇನೆ ಜೋಕೆ. ಅದೇ ಸೀತೆಯನ್ನು ಹೊತ್ತೊಯ್ದ ರಾವಣ ತನ್ನ 10 ತಲೆಗಳನ್ನು ಕಳ್ಕೊಂಡವಳ ಗಂಡ ಶ್ರೀರಾಮನಿಂದ. ಗಂಡನಿಲ್ಲದೆ ನಿನ್ನನ್ನು ತುಂಡು ಬಟ್ಟೆ ಇಲ್ಲದೆ ನಿಲ್ಲಿಸಿ ಈ ನಿನ್ನ ಮಲ್ಲಿಗೆಯಂತ ಮೈಮನವನ್ನು ಚುಂಬಿಸಿ ಬಿಗಿ ತಪ್ಪಿ ಆ ಬಿಸು ಅಪ್ಪಿಗೆಯಲ್ಲಿ ತಾಳಿ ಕಟ್ಟುವೆ. ಅದೇ ಬಾ, ಇಲ್ಲದ ಗಂಡ ಎಲ್ಲಿಂದ ಬರ್ತಾನೆ ನಿನಗೆ? ಬರ್ತಾನು, ಬಂದೇ ಬರ್ತಾನೆ. ಒಪ್ಪತ್ತಿಗೆ 20 ರೊಟ್ಟಿನ ತಿಂದು ತುಪ್ಪದಲ್ಲೇ ಕೈ ತೊಳೆದು ಇಂಡು ಕುರಿಗಳ ಹಾಲನ್ನು ಕುಡಿದು ನಿಮ್ಮಂತ ಬಂಡರಿಗೆ ಕೈಯಲ್ಲಿ ಕೊಡ್ಲಿ ಹಿಡಿದು ದೊಡ್ಡ ಬಾರಿಸಿ ಬರ್ತಾನೆ ಕಣೋ ನನ್ನ ಗಂಡನಾಗಿ. ಹುಟ್ಟು ಹೆಣ್ಣೆ, ಗಂಡನಿಲ್ಲದೆ ಬಾಯಿ ಮಾಡಿ ಬೆದರಿಸುವ ಹೆಣ್ಣೆ. ಇಲ್ಲದ ಗಂಡ ಎಲ್ಲಿಂದ ಬರ್ತಾನೆ ನೋಡೇ ಬಿಡ್ತೇನೆ. ಬಿಡು ನನ್ನ. ಎಂದಿನಿಂದ ನಾನೇ ನಿನ್ನ ಪರ್ಮನೆಂಟ್ ಗಂಡ. ಬಾ. ಪ್ರೇಮ ಕದ್ದಾಲಿಕೆಯಲ್ಲಿ ಅಡ್ಡೈಸಿ ಬಂದವನು ನೀನವನೇ ಅಡ್ಡಾಡಿ ನನ್ನ ಮಗನ. ಪಾಂಚಾಲಿಗಾಗಿ ಕೌರವೇಶನ ತೊಡೆ ಮುರಿದ ಭೀಮ, ಸೀತೆಗಾಗಿ ರಾವಣನ 10 ತಲೆ ಕತ್ತರಿಸಿದ ಶ್ರೀರಾಮ, ಇಂದು ಈ ಸವಿತೆಗಾಗಿ ನಿನ್ನ ರುಂಡವನ್ನು ಕತ್ತರಿಸಲು ಓಡೋಡಿ ಬಂದ ಗಂಡುಗಲಿ ಉಂಡ ಬಲರಾಮ. ಗಂಡುಗಲಿ ಉಂಡ ಬಲರಾಮ. ಲೇ ಬಲರಾಮ, ಆ ಗೌಡನನ್ನು ಎದುರು ಹಾಕಿಕೊಂಡು ಕರಿಯನನ್ನು ಕುಸ್ತಿಯ ಕಣದಲ್ಲಿ ಒಗೆದ ಮಾತ್ರಕ್ಕೆ ನೀನೇ ಪುಂಡನೆಂದು ಜಂಬ ಕೊಚ್ಚಿಕೊಳ್ಳಬೇಡಲೇ ಮಗನೇ ನನ್ನ ಮುಂದೆ. ನಾನು ಸ್ಟೇಟ್ ಹೊಡಿ ಕಾಳಿಂಗ, ನೀನು ನನ್ನ ತಂಟೆಗೆ ಬರಬೇಡ. ಬಂದದ್ದೇ ಆದ್ರೆ ಈ ಕ್ಷಣದಲ್ಲಿ ನಿನ್ನ ಹೆಣ ಆಗುತ್ತದೆ ಜೋಕೆ. ಲೇ ಸ್ಟೇಟ್ ರೌಡಿ ಲಪ್ಪಂಗ, ನಾನಾರು ಗೊತ್ತೇ? ನಿನ್ನಂತ ಹಲ್ಕಾನನ್ನ ಮಕ್ಕಳನ್ನು 10 ಸೆಕೆಂಡಿನಲ್ಲಿ ಕೊಂದು ತಿಂದು ತೇಗುವ ಭಕ್ಷಕನಾಗಿದ್ದೇನೆ ನಾನು. ಶಿಕ್ಷಣ ನೀತಿ ನೀ ತಿಳಿದು ಈ ಕನ್ನಡದ ಗರತಿಯ ಮಾತಿಗೆ ಕ್ಷಮೆ ಕೇಳಿ ಇಲ್ಲಿಂದ ಹೊರಟು ಹೋಗಿಬಿಡು. ಇಲ್ಲ ಅಂದ್ರೆ ನಿನ್ನನ್ನು ತುಂಡು ತುಂಡಾಗಿ ಕತ್ತರಿಸಿ ಹಾಕಿ ಇದೇ ಮಣ್ಣಲ್ಲಿ ಮುಚ್ಚಿಬಿಡಬೇಕಾದಿತ್ತು ಮಗನೇ. ಹುಷಾರ್. ಲೇ ಬಲರಾಮ, ಕ್ಷಮೆ ಎಂಬ ಈ ಕೆಟ್ಟ 2 ಅಕ್ಷರ ನನ್ನ ಬಾಳ ಪುಟದಲ್ಲಿಯೇ ಇಲ್ಲ. ಸುಮ್ಮನೆ ಬಂದ ದಾರಿಗೆ ಸುಂಕವಿಲ್ಲದೆ ಇವಳನ್ನು ನನ್ನ ಕೈಗೆ ಒಪ್ಪಿಸಿ ಹೋಗಿಬಿಡು ಇಲ್ಲಿಂದ. ಲೇ ಕಾಳಿಂಗ, ಇಂಥ ಒಂಟಿ ಹಣ್ಣನ್ನು ನಿನ್ನಂತ ಹಲಕಾಣನ ಮಗನ ಕೈಯಲ್ಲಿ ಸಿಲುಕಿಸಿ ಹೋಗಲು ನಾನೇನು ನಿನ್ನಂತೆ ಹೇಡಿ ಕುಲದಾಗ ಹುಟ್ಟಿಲ್ಲಲೇ. ಕರಕ್ಕೆ ಕಂಕನ ಕಟ್ಟಿ ರಣಕ್ಕೆ ವೀಳವ ಕೊಟ್ಟು ಒಂದು ಸಾರಿ ಕೈ ಎತ್ತಿ ತೊಡೆ ತಗ್ಗಿದ ಅಂದ್ರೆ
ಇಡೀ ರಣರಂಗವೇ ನಡಿಗೆ ಹೋಗಿ ಬಿಡುತ್ತದೆ. ನಾವು ಕನ್ನಡಿಗರು, ಕನ್ನಡ ತಾಯಿಯ ಮಕ್ಕಳು. ನಮ್ಮ ಗುರುತು ಅರಿಶಿಣ ಕುಂಕುಮ ಇರುವ ಆ ಬಾವುಟನ ಮುಟ್ಟಿದ್ರೇನೆ ನಾವು ಸುಮ್ಮನೆ ಬಿಡಲ್ಲ. ಅಂಥದ್ರಲ್ಲಿ ನೀನು ಸ್ವತಃ ಈ ಹೆಣ್ಣನ್ನು ಮುಟ್ಟಿದ್ದೀಯ ಅಂದ ಮೇಲೆ ಮುಟ್ಟಿದ ನಿನ್ನ ಕೈ ಕತ್ತರಿಸಿ ಹಾಕಿ ಬಿಡ್ತೇನೆ. ಬಾರ್ಲೇ ಮಗನ, ನೀನು ಗಂಡಸಾಗಿದ್ರೆ ಮುಂದಕ್ಕೆ. ಲೇಖಕಾರಿ ನನ್ನ ಮಗನೇ, ನನ್ನ ಗಂಡಸ್ತನಕ್ಕೆ ಸವಾಲು ಹಾಕ್ತೀಯಲ್ಲೇ. ನನ್ನ ಗಂಡಸ್ತನ ಹೇಗಿದೆ ಎಂದು ಮುಂದೊಂದು ದಿನ ನಿನಗೆ ಆಗಲೇ ಏನು ಅಂದಿಯಲ್ಲ, ಆ ನಿನ್ನ ಕನ್ನಡದ ನುಡಿ. ಲೇ ಬಲರಾಮ, ಇದೊಂದು ಸಾರಿ ಹೋಗಲಿ ಆ ನಿನ್ನ ಕನ್ನಡದ ನುಡಿ. ಮುಂದೊಂದು ದಿನ ತೋರಿಸುತ್ತೇನೆ ಈ ಕಾಳಿಂಗನ ನುಡಿ ಏನೆಂದು. ಹೋಗು, ಇಂಥಕ್ಕೆಲ್ಲ ತಲೆ ಕಡಿಸ್ಕೊ ಮಗಾಣಿ ಅಲ್ಲ ನಾನು. ಸವಿತಾ, ಏನಿದ್ದ? ಎಲ್ಲಿಗೆ ಹೋಗಿದ್ದೆ ನೀನು? ಸಮಯಕ್ಕೆ ಸರಿಯಾಗಿ ಬಂದು ನನ್ನ ಮಾನವನ್ನು ಕಾಪಾಡಿದ್ರೆ ನೋಡಿ, ಈ ಸಮಯದಲ್ಲಿ ನೀವೇ ನನ್ನ ಪಾಲಿನ ದೇವರಾಗಿದ್ದೀರಾ. ತಡ ಮಾಡದೆ ನನ್ನ ಸತ್ಯ ಅಂತ ಸ್ವೀಕರಿಸಿಕೊಳ್ಳಿ ಅಂತ ನಿಮ್ಮ ಕಾಲಿಗೆ ಬಿಡ್ಕೋತು. ಎದ್ದೇಳು ಸವಿತಾ, ಎದ್ದೇಳು. ಆ ಕಾಲ ಇನ್ನು ಹತ್ರನೇ ಬರ್ತಾ ಇದೆ. ನಮ್ಮಣ್ಣ ನಿಮ್ಮಣ್ಣರಿಗೆ ಹೇಳಿ ನಾನು ಆ ಕಾರ್ಯ ಮಾಡೇ ಮಾಡ್ತೀನಿ. ಅಲ್ಲಿಯವರೆಗೂ ನಿನ್ನನ್ನು ನನ್ನ ಗಾಂಧರ್ವ ರೀತಿಯಲ್ಲಿ ಸತಿಯನ್ನಾಗಿಸಿಕೊಳ್ಳುವೆ. ಬಾರೆ ನನ್ನ ಚಂದುಳಿ ಚೆಲುವೆ, ಬಾ. ಮತ್ತೆ ತಡ ಬನ್ನಿ. ಈ ಸಮಯದಲ್ಲಿ ನನ್ನೊಂದಿಗೆ ಕೂಡಿ ಹಾಡೋದಕ್ಕೆ ಚಾಂದ್ ಬಹುತ್ ದೂರ ಮಗರ್ ಚಾಂದನಿ ಮೇರೆ ಪಾಸ್ ಹೈ. ಚಾಂದ್ ಬಹುತ್ ದೂರ ಮಗರ್ ಚಾಂದನಿ ಮೇರೆ ಪಾಸ್ ಹೈ. तुम बहुत दूर है, तुम्हारा दिल मेरे पास है. कमान मेरे राजा.